ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಅನದರ್ ಲಾಕ್. ಇವತ್ತು ಬೆಳಗ್ಗೆ 3:30 ಎದ್ದಿದ್ದೀವಿ ನಾನು ಬಶ್ಯ. ಎಲ್ಲೇ ಬಶ್ಯ? 3:30 ಆಗಿತ್ತು, 3 ಗಂಟೆ ಎಚ್ಚರಾಗಿತ್ತು. ಎದ್ದು ಮಕ್ಕಳಿಗೆ ತೊಳ್ಕೊಂಡು ಗಾಡಿ ಹತ್ತೋ ಅಷ್ಟೊತ್ತಿಗೆ, ಗಾಡಿ ಅಂದರೆ ಹಿಂಗೆ ಕಾರಲ್ಲ, ನಮ್ಮದು ಅರ್ಜುನ ಟ್ಯಾಕ್ಟ್ರ್. ಏನಕ್ಕೆ ಬಂದಿದ್ದೀವಿ ಅಂದರೆ ಫುಲ್ ಕತ್ಲಿದೆ, ಇನ್ನು ಬೆಳ್ಕರ್ದಿಲ್ಲ. ಇವಾಗ ಟೈಮು 4 ಗಂಟೆ, 1 ಅವರಿಗೆ ಬಂದ್ವಿ. ನಮ್ಮ ಪ್ಲೇಸಿಂದ ಇಲ್ಲಿ ಇಲ್ಲಿಗೆ ಉಲ್ವತ್ತಿ ಅಂತ, ಇಲ್ಲಿಗೆ ಒಂದು 25 ಕಿಲೋಮೀಟರ್ ಆಗುತ್ತೆ. ನೋಡಿ ನಮ್ಮ ಗಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಲ್ಲ ನಮ್ಮ ಬಸ್ಸಿಂದ ಡೆಕೋರೇಷನ್ ಅದು. ಏನಕ್ಕೆ ಬಂದಿದ್ದೀವಿ ಅಂದರೆ ರಾಗಿ ಹುಲ್ಲು ತಗೊಂಡಿದ್ದೀನಿ ಇಲ್ಲಿಂದ 8 ಎಕ್ರೆನ, 7.5 ಎಕ್ರೆ ಆಗುತ್ತೆ. ಇಲ್ಲಿ ಮಷಿನ್ ಕಾಣ್ತಾ ಇದೆ, ಕಾಣ್ತಾ ಇದೆಯಲ್ಲ, ಇದರಿಂದ ರೋಲರ್ ರೋಲ್ ಮಾಡೋದು, ಪೆಂಡಿ ಕಟ್ಟೋದು, ನಾವು ಪೆಂಡಿ ಅಂತೀವಿ. ಇದು ರೆಡ್ ಲೈನ್ ಕಂಪ್ನಿ, ಇದು ಮೊನ್ನೆ ತೊಗೊಂಡು ಒಂದು 500 ಪೆಂಡಿ ಕಟ್ಟಿದ್ದೀನಿ. ರೆಡ್ ಲೈನ್ ಕಂಪ್ನಿ ತುಂಬ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ ಯಾವ ರೀತಿ ಪೆಂಡಿ ಕಟ್ತೀವಿ, ಮತ್ತು ಯಾವ ರೀತಿ ನಾನು ಮೇವನ್ನ ಸ್ಟಾಕ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಆಲ್ ಮಾಡಿದ್ದೀನಿ, ಒಂದು 70%, ಒಂದು 70% 2 ವರ್ಷಕ್ಕೆ ಆಗೋವಷ್ಟು ಸ್ಟಾಕ್ ಮಾಡಿದ್ದೀನಿ, ಅಂದರೆ ಸೇಫ್ಟಿಗೆ. ಇವಾಗ ನಂತರ 80 ಇದಾವಲ್ಲ, ಸ್ವಲ್ಪ ಇನ್ನೊಂದು 20-30 ಜಾಸ್ತಿ ಆಗ್ತವೆ, ಇರಲಿ. ಆಮೇಲೆ ಮಳೆ ಜಾಸ್ತಿ ಆಗ್ಬೋದು, ಇಲ್ಲ ಕಡಿಮೆ ಆಗ್ಬೋದು, ಇರಲಿ ಅಂತೇಳಿ 2 ವರ್ಷಕ್ಕಾಗೋ ಸ್ಟಾಕ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ನಾನು ಟ್ಯಾಕ್ಟ್ರಲ್ಲೇ ಬಂದೆ, ಕಾರಲ್ಲಿ ಏನು ಬರೋದು ಅಂತ ನಿಯರ್ ಅಲ್ಲ. ನಾನು ಬಶ್ಯ ಟ್ಯಾಕ್ಟ್ರಲ್ಲಿ ಬಂದು, ಹಿಂದ್ಗಡೆ ಲೇಬರ್ ಬರ್ತಾಯಿದ್ದಾರೆ, ಇನ್ನೇ 2 ಟ್ಯಾಕ್ಟ್ರ್ ಬರ್ತಾಯಿದ್ದಾವೆ ಇಲ್ಲಿ. ಬನ್ನಿ ನೋಡೋಣ ಯಾವ ರೀತಿ ಮಾಡ್ತೀವಿ, ನಿಮ್ಗೆ ತೋರಿಸಿ. ಹಾಕಕ್ಕೆ ಬರಲಿಲ್ಲ ಅದು, ಮಾರ್ನಿಂಗ್ 4 ಗಂಟೆಗೆ ಎದ್ದು ಬಂದಿರೋ ಟೈಮೇ ವೇಸ್ಟ್ ಆಗ್ಬಿಡುತ್ತೆ ಅಲ್ಲ. ಏನಾಯಿತು ಅಂದರೆ ಇದು ಹಸಿ ಇತ್ತಲ್ಲ ಇಬ್ಬನಿಗೆ, ಹುಲ್ಲು ಇದ್ರಲ್ಲಿ ಸಿಗಾಕೊಳ್ಳೋದು. ಆಮೇಲೆ ಅವು ಏನಾಗುತ್ತೆ, ಪೆಂಡಿ ಬೇಲ್ಗಳು ಏನಾಗ್ತವೆ, ಫುಲ್ ಟೈಟ್ ಆಗ್ತಾವಲ್ಲ, ಟೈಟ್ ಆದಾಗ ಏನಾಗುತ್ತೆ, ಒಳಗಡೆ ಒಂಥರ ಕುಚ್ಚಿದಂಗಾಗಿ ಕೆಟ್ಟೋಗ್ಬಿಡುತ್ತೆ ಹುಲ್ಲೆಲ್ಲ. ಹಂಗಾಗಿ ಮಾರ್ನಿಂಗ್ 8-9 ಗಂಟೆ 8:30 ಸ್ಟಾರ್ಟ್ ಮಾಡಿದ್ವಿ. ವಾಹ್, ನಮಗಿದು ಹೊಸದಲ್ಲ, ಇನ್ನು ಅಂದರೆ ಇವಾಗ ಯೂಸ್ ಮಾಡ್ತಾಯಿದ್ವಿ, ಮುಂಚೆ ನಾನು ಯೂಸ್ ಮಾಡಿಲ್ಲ. ಈಗ ಆಲ್ರೆಡಿ ಊರಲ್ಲಿ ಒಂದು 450 ಪೆಂಡಿ ಮಾಡಿದ್ದೀವಿ, ಅದನ್ನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲಿಂದ ಇದನ್ನೆಲ್ಲೆಲ್ಲ ಏನೇನು ಯೂಸ್ ಮಾಡ್ತೀವಿ ಅಂದರೆ, ಇದು ನಿಮ್ಗೆ ತೋರಿಸ್ಬೇಕಾಗಿತ್ತಲ್ಲ ಯಾವ ರೀತಿ ಅಂತ, ಅದನ್ನು ನಿಮಗೆ ತೋರಿಸಿದ್ದೆ ಇವಾಗ. ಇವಾಗ ಬೀಗ್ತದ್ರೆ ಬನ್ನಿ, ಹೆಂಗೆ ಬೀಗ್ತಾರೆ ಅಂತ ತೋರಿಸಿ ನಿಮಗೆ. ಇವಾಗ ಒಂದು 1/2 ಕಟ್ಟಿದ್ದೀವಿ, ಇನ್ನೂ 1/2 ಇದೆ. ಇನ್ನೂ ಒಂದು ಟ್ಯಾಕ್ಟ್ರಿ ಡಬಲ್ ಟ್ರೈಲರ್ ಅಲ್ಲ, ಇದು ಅರುಣನ ಗಾಡಿ ತೊಗೊಂಬಂದಿದ್ದೀವಿ ಇವತ್ತು, ನಮ್ಮದು ಬೇಲ್ ಮಾಡೋಕ್ಕಾಗಿತ್ತು. ಇದು ಚಿಕ್ಕ ಟ್ಯಾಕ್ಟ್ರಿ ಹಾಕಕ್ಕೆ ಬರಲಿಲ್ಲ ಡ್ರೈವ್ ಮಾಡಿದೆ. ನೋಡಿ ಎಷ್ಟು ನೀಟಾಗಿ ಬೇಲ್ ಮಾಡ್ಕೊಳ್ತಾ ಇದೆ. ಬೆಳಿಗ್ಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಫುಲ್ಲು ಅಲ್ಲಿ ಗಾಡಿ ಲೋಡ್ ಆಯ್ತಲ್ಲ, ಅರ್ಜೆಂಟ್ ಇತ್ತು, ಲೇಬರ್ ಭಾಳ ಜನ ಇದ್ರಂತೂ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ನಾನೇ ಟ್ಯಾಕ್ಟ್ರ್ ಓಡಿಸಿದೆ, ಆಮೇಲೆ ಬಸ್ ಓಡಿಸಿದೆ. ಇವಾಗ ನೋಡಿ ಓಪನ್ ಆಗುತ್ತೆ, ಇದು ಬೇಲರ್ ಮಷೀನು ರೆಡ್ ಲ್ಯಾಂಡ್ಸಿಂದು, ಒಳಗಡೆ ಎಲ್ಲ ನೀಟಾಗಿ ಬೇಲ್ ಮಾಡುತ್ತೆ. ಅಂದರೆ ಎಲ್ಲ ರೊಟೇಟ್ ಆಗ ಈ ಥರ ಇದಿದೆ, ಒಂದು 4-5 ಇವಿದಾವೆ ರೊಟೇಟ್ರು, ನೀಟಾಗಿ ಆ ಥರ ಬೇಲ್ ಮಾಡುತ್ತೆ. ಮುಗೀತು ಅಷ್ಟೇ, ಚೆನ್ನಾಗಿ ದಾರ ಸುತ್ತುತ್ತೆ. ಓಯ್ ಎತ್ತ, ಈ ಥರ 1, 2, 3, 4 ಸುತ್ತ ಇದ್ದಾವೆ ಈ ಥರ ರೊಟೇಟರ್ಸ್. ಚೆನ್ನಾಗಿ ಹುಲ್ಲನ್ನು ಗಟ್ಟಿಯಾಗಿ ಟೈಟ್ ಮಾಡಿ ಈ ಥರ ಬೇಲ್ ಮಾಡುತ್ತೆ. ಬರುತ್ತೆ, ಇದು ಮಾರ್ನಿಂಗ್ ಕಟ್ಟಿದ್ರೆ ಒಂದು 50 ಕೆಜಿ ಬರುತ್ತೆ, ಈ ಬಿಸಿಲಲ್ಲಿ ಕಟ್ಟಿದರೆ ಒಂದು 35 ಕೆಜಿ ಬರುತ್ತೆ. ಒಬ್ಬನೇ ಎತ್ಕೋಬೋದು. ಲೋಡ್ ಆಯಿತು ಗಾಡಿ, ಅದಕ್ಕೆ 85 ಬೇಲರ್ಸ್ ಹೋಗಿದ್ದಾವೆ, ಬೇಲ್ಗಳಿದ್ದಾವೆ, 85 ಬೇಲ್ಗಳಿದ್ದಾವೆ ಅದರಲ್ಲಿ. ಚೆನ್ನಾಗಿದೆ ಸಿಸ್ಟಮ್ ಮಾತ್ರ, ಫ್ಯಾಂಟಾಸ್ಟಿಕ್ ಆಗಿದೆ. ಏನು ನಾವು ಆಯಿಲ್ ಹಾಕಂಗಿಲ್ಲ, ಏನಿಲ್ಲ, ಇಲ್ಲೊಂದು ಆಯಿಲಿನ ಕ್ಯಾನ್ ಕೊಟ್ಟಿದೆ ನೋಡಿ, ಅದರಿಂದನೇ ಡೈರೆಕ್ಟಾಗಿ ಸುಮ್ಮನೆ ಒಂದೊಂದೇ ಆಯಿಲ್ ಬರ್ತಾ ಇರುತ್ತೆ. ಇಲ್ಲಿ ಬರ್ತಾ ಇದೆ ನೋಡಿ ಆಯಿಲ್, ಹಾಂ ಬಿಡಪ್ಪ ಬಶ ಬಿಡು. ಆ ಥರ ಒಂದು ದಾರ ಇರುತ್ತೆ, ಲಾಸ್ಟಿಗೆ ಇದನ್ನು ಕ್ಲೀನಾಗಿ ತೆಗೆದುಬಿಟ್ಟು ಹಸುಗಳಿಗೆ ಹಾಕ್ಬೇಕು ದಾರನ, ಮೇಲ್ಗಡೆ ಇದು ಒಳಗಡೆ ಏನಿರಲ್ಲ ದಾರ. ಎಷ್ಟು ಚೆನ್ನಾಗಿ ಬೇಲ್ ಮಾಡಿ, ನಾವು ಅಡಿಕೆ ಬರಬಹುದು ಮತ್ತೆ ಖರ್ಚು ಮಾಡಿ. Thank you.
ಯಾರ್ಲೆ ಯಾರ್ಲೆ ಗಾಡಿ ಸಿಕ್ಸಿದ್ದು ಬಸ್ ಇವಾಗ ಏನಿಲ್ಲ, ಇದನ್ನ ಹಗ್ಗ ಬಿಚ್ಚಿ ಪೂರ್ತಿ ಹಗ್ಗ ಬಿಚ್ಚಿ ಇವಾಗ ಹಿಂದ್ಗಡೆ ಕಟ್ಟಿ ಎಳಿಬೇಕು, ಎಳದೆ ಬರ್ತೈತೆ. ಅಲ್ಲ ಇದು ಕಾಮನ್, ಹಿಂಗೆಲ್ಲ ಬಂದಾಗ ಏನು ಮಾಡೋಕ್ಕಾಗಲ್ಲ. ಬಟ್ ಲೇಟ್ ಅಲ್ಲ, ತುಂಬ ಟೈಮ್ ಆಗಿದೆ, ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ. ಅಲ್ಲಿಂದ ಬರಲಿಲ್ಲ ಮತ್ತೆ, ಅಂದರೆ ಇಲ್ಲಿ ಮಿಷಿನ್ ಇದೆ ಅಲ್ಲ, ಅಲ್ಲೇನು ಕಟ್ಟಕ್ಕೆ ಸಪೋರ್ಟ್ ಇಲ್ಲ. ಅದಕ್ಕೋಸ್ಕರ ಇವಾಗ ಫ್ರಂಟಿಂದ ಆ ಫ್ರಂಟನ್ನ ಈ ಫ್ರಂಟ್ ಸೇರಿಸಿ ಎಳ್ಕೋಬೇಕು. ಕಡಿಮೆ ಇತ್ತು ಹಗ್ಗ ಕಟ್ ಕಡಗಡ ಯಾರು ಹೇಳಿದ್ರಿ? ಅರ್ಜುನ ದೊಡ್ಡದ ನಿಂದ ಕಿತ್ತೋಗಿರ ಈಚಾರ ಐಚಾರ ಈಚಾರ ಉಲ್ಲಿಗೆ ಉಲ್ವತ್ತಿ ಹೆಸರುವಾಸಿ ಉಲ್ಲಿಗೋಸ್ಕರ ಇದು ಉಲ್ವತ್ತಿ ಅಂತ ಇಟ್ಟಿದ್ದಾರೆ ದೇವರು ಎಲ್ಲ ಇದನ್ ಮಾಡ್ಕೊಂಡು. ಇವ್ರು ಅರುಣಪ್ಪ ಅಂತ ಹೇಳಿ ಹೋಗುರ ನಮ್ ಜಂಗ್ಲಿಶ್ ಶಿವಕುಮಾರ್ ಮಾತಾಡೋದು. ಹೋಟೆಲ್ಲ ಜಂಗ್ಲಿ ಸೂಗ ಬೆಳಿಗ್ಗೆ ಬರ್ತದ ನೋಡಿ ಹೇಳಿದಾಗ ಹಾಕಿ ಹಾಕ್ತಾನ, ನಾನು ಗ್ಯಾರಂಟಿ ಹಾಕ್ತಾನೆ. ಮೂರ್ತಿರ್ದವ ಏನಾಗಲ್ಲ ಸುಮಾರು ಕೇಳ್ತಾನೆ. ಹಲೋ ಮಧುಕುಮಾರ್, ನೀವು ಎಳ್ಸಿದ್ ಗಾಡಿನಾ?